ಇನ್ಮುಂದೆ ಟಿವಿಯಲ್ಲಿ ಪ್ರಸಾರವಾದ ತಕ್ಷಣವೇ ಕಾವ್ಯಾಂಜಲಿಯ ಸಂಚಿಕೆಗಳನ್ನು ಸನ್ ನೆಕ್ಸ್ಟ್ ಆ್ಯಪ್ನಲ್ಲಿ ಫ್ರೀಯಾಗಿ ನೋಡಿ. ಸನ್ ನೆಕ್ಸ್ಟ್ ಆ್ಯಪ್ನ ಈಗಲೇ ಡೌನ್ಲೋಡ್ ಮಾಡಿ. ಅಂಜುಗೆ ಸ್ಟಡೀಸ್ ಅಂದ್ರೆ ತುಂಬಾ ಇಷ್ಟ. ದೊಡ್ಡಪ್ಪ ಇವಳು ಓದ್ಬೇಕು ಅಂತ ಹೇಳಿದಾಗ ಸಾಲ ಮಾಡಿ ಸಿಂಗಾಪುರ್ ಕಳಿಸಿ ಓದಿಸಿದ್ರು. ಅಂಜು ಈ ಮನೆ ಸೊಸೆ, ಅವಳ ಕನಸುಗಳನ್ನ ನಾವುಗಳೇ ಬೇಡ ಅಂತ ಕಟ್ಟ ಹಾಕಿದ್ರೆ ಅದ್ ಚೆನ್ನಾಗಿರಲ್ಲ ಅಲ್ವಾ? ಯಾವ್ದೋ ದೊಡ್ಡ ಕೋರ್ಸ್ ಅಂತ ಬೇರೆ ಹೇಳ್ತಿದ್ದಾಳೆ. ಅಂಜು ಖಂಡಿತ ಆ ಕೋರ್ಸ್ನ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡ್ಕೊಂಡ್ ಬರ್ತಾಳೆ. ಆರ್ ತಿಂಗ್ಳು ಅಷ್ಟೇ ಅಲ್ವಾ, ಹೋಗ್ ಬರ್ಲಿ ಬಿಡಿಯತ್ತೆ. ಸರಿನಮ್ಮ, ಮಗಳಾಸೆ ಬೇಡ ಅಂತೀನ, ಹೋಗ್ ಬಾ ಅಂಜು. ಅಂಜು ನೀನ್ ಚೆನ್ನಾಗೋದು, ಇನ್ನೂ ಎತ್ತರಕ್ ಬೆಳಿಬೇಕು ಆಯ್ತಾ? ನನ್ನನ್ನ ಕ್ಷಮಿಸ್ಬಿಡು ಕಾವ್ಯ, ನಿಮ್ಗೆಲ್ಲ ಸುಳ್ಳು ಹೇಳಿ ನಾನು ಈ ಮನೆ ಬಿಟ್ಟು ಹೋಗ್ತಿದ್ದೀನಿ. ಆದ್ರೆ ಅಂಜು ಒಂದ್ ಕಂಡೀಷನ್. ಕಂಡೀಷನ್ನ? ಏನ್ ಕಾವ್ಯ? ನೀನೊಬ್ಳ ಸಿಂಗಾಪುರ್ಗೆ ಹೋಗೋ ಹಾಗಿಲ್ಲ, ಸುಶಾಂತ್ ಕೂಡ ನಿನ್ ಜೊತೆಗ್ ಬರ್ತಾನೆ. ಅದು ಕಾವ್ಯ, ಸುಶಾಂತ್ ಇಲ್ಲೇ ಇರ್ಲಿ, ಆಫೀಸ್ ಕೆಲಸಗಳು ತುಂಬಾ ಇರ್ತವೆ, ಸಿದ್ಧಾರ್ಥ್ ಹೆಲ್ಪ್ ಆಗತ್ತೆ. ಹಾ ಹೌದು ಹೌದು, ಸುಶಾಂತ್ ಇಲ್ಲೇ ಇರ್ಲಿ. ಸುಶಾಂತ್ ಹೋದ್ರೆ ಪಾಪ ಅಂಜಲಿಗೆ ಓದೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡೋಕ್ ಕಷ್ಟ ಆಗತ್ತೆ. ಅಂಜು ಓದ್ ಮುಗಿಸ್ಕೊಂಡ್ ಬಂದ್ಮೇಲೆ ನಮ್ ಕಂಪನಿಗೆ ಅಲ್ವಾ ಲಾಭ ಆಗೋದು ಅಲ್ವಾ ಸುಶಾಂತ್? ಹೆಂಡತಿನ ಆರ್ ತಿಂಗಳು ಬಿಟ್ಟು ಇರೋಕ್ ಆಗೋದಿಲ್ವೇನಾ? ಹೌದು ಕಾವ್ಯ, ಅಪ್ಪ ಹೇಳ್ತಿರೋದು ಕರೆಕ್ಟ್ ಆಗೇ ಇದೆ. ಮೋರೋವರ್ ಅಂಜಲಿಗೆ ಸಿಂಗಾಪುರ್ ಏನ್ ಹೊಸದಲ್ವಲ್ಲ, ಅಲ್ಲಿದ್ದು ಅಭ್ಯಾಸ ಇದೆ, ಶಿಲ್ ಹ್ಯಾಂಡಲ್ ಇಟ್. ಆಲ್ ದಿ ಬೆಸ್ಟ್ ಅಂಜಲಿ. ಥ್ಯಾಂಕ್ ಯು. ಒಬ್ಳೇ ನಿಂತ್ಕೊಂಡು ಏನ್ ಮಾಡ್ತಿದ್ಯಾ ಅಂಜು? ನನ್ನನ್ ಬಿಟ್ಟು ಆರ್ ತಿಂಗಳು ದೂರ ಇರ್ತೀಯ ಅಂಜು. ಕಾವ್ಯ, ಅಲ್ಲೇನೋ ಎಲ್ರು ಮುಂದೆ ನೀನ್ ಹೋಗೋದಕ್ಕೆ ಒಪ್ಕೊಂಡ್ಬಿಟ್ಟೆ, ಆದ್ರೆ ಮನ್ಸಲ್ಲಿ ನೀನ್ ಹೋಗ್ತಿದ್ಯಾ ಅಂತ ನೆನ್ಸ್ಕೊಂಡ್ರೇನೆ ಅಳು ಬರ್ತಿದೆ ಅಂಜು. ಆರ್ ತಿಂಗಳಷ್ಟೇ, ಹೀಗ್ ಹೋಗಿ ಹಾಗೆ ಬಂದ್ಬಿಡತ್ತೆ, ಬೇಗ ಬಂದ್ಬಿಡ್ತೀನಿ. ನಿನ್ನ ಬಿಟ್ಟಿರೋ ಒಂದೊಂದ್ ಕಳಿಗೆನು ಒಂದ್ ವರ್ಷ ಕಳ್ದಂಗೆ ಅಂಜು. ಇನ್ನು ಆರ್ ತಿಂಗಳು ಅಂದ್ರೆ ನಾನು ಹೇಗ್ ತಡ್ಕೊಳ್ಳಿ? ಕಾವ್ಯ ಪ್ಲೀಸ್, ನೀನ್ ಹೀಗೆ ಎಮೋಷನಲ್ ಆದ್ರೆ ಹೇಗೆ? ಮನೇಲಿ ಎಲ್ರನ್ನೂ ನೀನೇ ನಿಭಾಯಿಸ್ಬೇಕು, ಈ ಮನೆ ಹಿರಿಸೊಸೆ ನೀನು, ಎಲ್ರ ಜವಾಬ್ದಾರಿ ನಿನ್ ಮೇಲಿದೆ. ಎಲ್ರನ್ನು ಚೆನ್ನಾಗಿ ನೋಡ್ಕೊ, ಸಿದ್ಧಾರ್ಥನ ಜಾಸ್ತಿ ಗೋಳು ಹೊಯ್ಕೋಬೇಡ, ಅತ್ತೆನ ಖುಷಿಯಾಗಿ ನೋಡ್ಕೊ. ನೋಡು, ನೀನ್ ಹೀಗ ಹತ್ಕೊಂಡು ಕಳ್ಸಿದ್ರೆ ನನ್ ಮೂಡು ಆಫ್ ಆಗತ್ತೆ. ಅಂಜು, ಈ ಕಾವ್ಯನ್ ಬಿಟ್ಟು ನೀನ್ ಹೇಗಿರ್ತೀಯ? ಈ ಕಾವ್ಯನ್ ಬಿಟ್ಟು ಈ ಅಂಜು ಯಾವತ್ತಿದ್ರೂ ಅಪೂರ್ಣನೇ ಕಾವ್ಯ. ಹೌದು.
ಆಗ್ಬಾರ್ದು ಅಂಜು. ಕಾವ್ಯಾಂಜಲಿ ಇಬ್ರು ಜೊತೆಗಿದ್ರೇನೆ ಚಂದ. ಸಿಂಗಾಪುರ್ಗೆ ಹೋದ್ಮೇಲೂ ನನ್ನ ನೆನ್ಸ್ಕೋತೀನಿ.